ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅಸಲು ಬ್ಲಡ್ ಗ್ರೂಪ್ಗೂ ಮತ್ತು ಒಬ್ಬ ಮನುಷ್ಯನ ಪರ್ಸನಾಲಿಟಿಗೂ ಇರುವ ಇಂಟರ್ನಲ್ ಕನೆಕ್ಟಿವಿಟಿ ಏನೆಂದು ತಿಳಿಯುವ ಮೊದಲು ಜಪಾನಿನ ಒಂದು ಸಣ್ಣ ಥಿಯರಿಯ ಬಗ್ಗೆ ತಿಳಿಯೋಣ. ನಂತರ ಖಂಡಿತವಾಗಿಯೂ ಎಲ್ಲಾ ಬ್ಲಡ್ ಗ್ರೂಪ್ಗಳ ವ್ಯಕ್ತಿತ್ವವನ್ನು ತಿಳಿಯೋಣ. ಕೆಲವು ವರ್ಷಗಳ ಹಿಂದೆ ಜಪಾನ್ನಲ್ಲಿ ಬ್ಲಡ್ ಗ್ರೂಪ್ ಮೇಲೆ ವಿಧವಿಧವಾದ ಪರಿಶೋಧನೆಗಳು ನಡೆಯುತ್ತಲೇ ಇದ್ದವು. ಸರಿಯಾಗಿ ಇದೇ ಸಮಯದಲ್ಲಿ ಟೋಕೋಜಿ ಪುರುಕಾವ ಎಂಬ ಪ್ರೊಫೆಸರ್ಗೆ ಒಂದು ವಿಚಿತ್ರವಾದ ಆಲೋಚನೆ ಬಂದಿತು. ಒಬ್ಬೊಬ್ಬ ವ್ಯಕ್ತಿಗೂ ಒಂದೊಂದು ರೀತಿಯ ಆಲೋಚನೆ ಇರುವ ಹಾಗೆ ಒಂದೊಂದು ಬ್ಲಡ್ ಗ್ರೂಪ್ನ ಆಧಾರದ ಮೇಲೆಯೂ ಒಂದೊಂದು ವ್ಯಕ್ತಿತ್ವ ಏಕೆ ಇರಬಾರದು ಎಂದು ಆಲೋಚಿಸುತ್ತಾನೆ. ತಕ್ಷಣವೇ ತನ್ನ ಆಲೋಚನೆಗೆ ಅಡಿಪಾಯ ಹಾಕಿದನು. ಈ ವಿಷಯದ ಮೇಲೆ ರಿಸರ್ಚ್ ಶುರು ಮಾಡಿದನು. ಸರಿಯಾಗಿ 1927 ಆತನು ಮಾಡಿದಂತಹ ರಿಸರ್ಚ್ನಲ್ಲಿ ಬ್ಲಡ್ ಗ್ರೂಪ್ಗೂ ಮತ್ತು ಬಿಹೇವಿಯರ್ಗೂ ಬಹಳ ಹತ್ತಿರದ ಸಂಬಂಧವಿದೆ ಎಂದು ತಿಳಿಯುತ್ತಾನೆ. ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅನ್ನು ಅವರ ಬ್ಲಡ್ ಗ್ರೂಪ್ ಆಧಾರದ ಮೇಲೆ ಅನಲೈಸ್ ಮಾಡಬಹುದು ಎಂದು ಹೇಳುತ್ತಾ ಅದಕ್ಕೆ ಕಿಟ್ಸಕಿ ಗಾಟ ಎಂದು ಹೆಸರಿಟ್ಟನು. ಕಿಟ್ಸಕಿ ಗಾಟ ಎಂದರೆ ಎ ಸಿಂಪಲ್ ಥಿಂಕಿಂಗ್ ಅಬೌಟ್ ಬ್ಲಡ್ ಟೈಪ್ ಎಂದರ್ಥ. ಈ ಪದವು ಜಪಾನ್ನಲ್ಲಿ 1930 ಬಹಳ ಪ್ರಸಿದ್ಧಿಯಾಯಿತು. ಆದರೆ ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅವನ ಬ್ಲಡ್ ಗ್ರೂಪ್ನ ಮೇಲೆ ಆಧಾರವಾಗಿರುತ್ತದೆ ಎಂಬ ವಿಷಯವನ್ನು ಕೇಳಿ ಎಲ್ಲರೂ ಆಶ್ಚರ್ಯ ಪಡುತ್ತಾರೆ. ಇದರಿಂದ ಜಪಾನ್ನಲ್ಲಿ 60 ಹಿಂದೆಯೇ ಹೀಗೆ ಬ್ಲಡ್ ಗ್ರೂಪ್ಗಳ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ಅಂದಾಜು ಮಾಡುವುದನ್ನು ಶುರು ಮಾಡಿದರು. ಆಗಿನಿಂದಲೂ ಅಲ್ಲಿ ಒಬ್ಬ ವ್ಯಕ್ತಿಯ ಸ್ವಭಾವವನ್ನು ತಿಳಿಯಬೇಕಾದರೆ ಮೊದಲಿಗೆ ಅವರ ಬ್ಲಡ್ ಗ್ರೂಪ್ ಅನ್ನು ತಿಳಿಯುತ್ತಾರೆ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಜೋಡಿಯಾಕ್ ಸೈನ್ಸ್ ಅನ್ನು ನಾವು ಹೇಗೆ ನಂಬುತ್ತೇವೋ ಹಾಗೆಯೇ ಜಪಾನ್ನಲ್ಲಿ ಎದುರಿಗಿರುವವರನ್ನು ಅಳೆಯಲು ಅವರ ಬ್ಲಡ್ ಗ್ರೂಪ್ ಅನ್ನು ಕೇಳಿ ತಿಳಿಯುತ್ತಾರೆ. ಜಾಬ್ನಲ್ಲಿ ಜಾಯಿನ್ ಆಗಬೇಕಾದರೆ, ಲೈಫ್ ಪಾರ್ಟ್ನರ್ ಅನ್ನು ಸೆಲೆಕ್ಟ್ ಮಾಡಬೇಕಾದರೆ, ಹೀಗೆ ಜೀವನದಲ್ಲಿ ಅತಿ ಮುಖ್ಯವಾದ ಸನ್ನಿವೇಶಗಳೆಲ್ಲವೂ ಬ್ಲಡ್ ಗ್ರೂಪ್ನೊಂದಿಗೆ ಸಂಬಂಧ ಹೊಂದಿರುತ್ತವೆ. ಕೊನೆಗೆ ಸೈನ್ಯದಲ್ಲಿಯೂ ಕೂಡ ಬ್ಲಡ್ ಗ್ರೂಪ್ ಆಧಾರದ ಮೇಲೆಯೇ ಸೆಲೆಕ್ಟ್ ಮಾಡುತ್ತಾರೆಂದರೆ ನಮಗೆ ತಿಳಿಯುತ್ತದೆ ಜಪಾನ್ನಲ್ಲಿ ಬ್ಲಡ್ ಗ್ರೂಪ್ಗೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತಿದ್ದಾರೆ ಎಂದು. ಸೊ ಜಪಾನಿನ ಥಿಯರಿ ಪ್ರಕಾರ ಈಗ ನಾವು ಯಾವ ಯಾವ ಬ್ಲಡ್ ಗ್ರೂಪ್ನವರು ಎಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಾರೆಂದು ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಒಂದೇ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸಾಧಾರಣವಾಗಿ ಮನುಷ್ಯರಲ್ಲಿ ಬ್ಲಡ್ ಗ್ರೂಪ್ ಅನ್ನು 4 ರೀತಿಗಳಲ್ಲಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಎ, ಬಿ, ಎ ಬಿ ಮತ್ತು ಒ. ಹಾಗೆಯೇ ಪ್ರತಿ ಬ್ಲಡ್ ಗ್ರೂಪ್ ಅನ್ನು ಮತ್ತೆ ಪಾಸಿಟಿವ್ ಮತ್ತು ನೆಗೆಟಿವ್ ಗಳಾಗಿ ವಿಂಗಡಿಸಲಾಗಿದೆ. ಈಗ ನಾವು ಜಪಾನೀಸ್ ಥಿಯರಿ ಪ್ರಕಾರ ಒಂದೊಂದು ಬ್ಲಡ್ ಗ್ರೂಪ್ಗೂ ಎಂತಹ ವ್ಯಕ್ತಿತ್ವವಿರುತ್ತದೆ ಎಂದು ನೋಡೋಣ. ಮೊದಲಿಗೆ ಒಂದು ಮುಖ್ಯವಾದ ವಿಷಯವೆಂದರೆ ಈ ಪರ್ಸನಾಲಿಟಿ ಪ್ರಿಡಿಕ್ಷನ್ ಎನ್ನುವುದು ವೈಜ್ಞಾನಿಕವಾಗಿ ಎಲ್ಲಿಯೂ ಪ್ರೂವ್ ಆಗಿಲ್ಲ. ಕೇವಲ ಅಲ್ಲಿನ ಪ್ರಜೆಗಳ ನಂಬಿಕೆಯಾಧಾರದ ಮೇಲೆ ಈ ಕ್ವಾಲಿಟಿ ಬಗ್ಗೆ ಹೇಳುತ್ತಿದ್ದಾರೆ. ಸೊ ಖಂಡಿತವಾಗಿ ಒಂದೇ ಬ್ಲಡ್ ಗ್ರೂಪ್ನವರೆಲ್ಲರೂ ಒಂದೇ ವಿಧವಾಗಿ ಇರುತ್ತಾರೆ ಎಂದಲ್ಲ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ಮೊದಲಿಗೆ ಟೈಪ್ ಎ. ಎ ರಕ್ತದ ಗುಂಪಿಗೆ ಸೇರಿದ ವ್ಯಕ್ತಿಗಳು ಎಲ್ಲಾ ರಂಗಗಳಲ್ಲಿಯೂ ಇರುತ್ತಾರೆ. ಆದರೆ ಮಲ್ಟಿಟಾಸ್ಕ್ ಮಾಡುವುದಿಲ್ಲ. ಲೀಡರ್ಶಿಪ್ ಕ್ವಾಲಿಟಿಯನ್ನು ಹೊಂದಿದ್ದು ಎಲ್ಲರನ್ನೂ ಅವರ ಕಡೆ ತಿರುಗಿಸಿಕೊಳ್ಳುತ್ತಾರೆ. ಈ ವ್ಯಕ್ತಿಗಳಲ್ಲಿ ಪೇಷನ್ಸ್ ತುಂಬಾನೇ ಇರುತ್ತದೆ. ಬಹಳ ಸೆನ್ಸಿಟಿವ್ ಆಗಿರುತ್ತಾರೆ. ಹಾಗೆಯೇ ತಮ್ಮ ಫೀಲಿಂಗ್ಸ್ ಅನ್ನು ಮರೆಮಾಚಲು ಪ್ರಯತ್ನಿಸುತ್ತಿರುತ್ತಾರೆ. ಇವರಲ್ಲಿ ಹಠಮಾರಿ ಸ್ವಭಾವ ಹೆಚ್ಚಾಗಿರುತ್ತದೆ. ಹಾಗೆಯೇ ಇವರು ಇತರರ ಮೇಲೆ ಬಹಳ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ ಮತ್ತು ಕ್ರಿಯಾತ್ಮಕವಾಗಿ ಚಿಂತಿಸುತ್ತಾರೆ. ಜನರಲ್ ಆಗಿ ಈ ಟೈಪ್ ಬ್ಲಡ್ ಗ್ರೂಪ್ನವರು ಈಸಿಯಾಗಿ ಒತ್ತಡಕ್ಕೆ ಗುರಿಯಾಗುತ್ತಾರೆ. ಇದರಿಂದ ಇವರಲ್ಲಿ ಕಾರ್ಟಿಸಲ್ ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುತ್ತದೆ. ಇತರ ಬ್ಲಡ್ ಗ್ರೂಪ್ ವ್ಯಕ್ತಿಗಳ ಜೊತೆ ಹೋಲಿಸಿದರೆ ಇವರಿಗೆ ಇಮ್ಯುನಿಟಿಯೂ ಕೂಡ ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ ಎ ಪಾಸಿಟಿವ್. ಹೆಸರೇ ಸೂಚಿಸುವಂತೆ ಇವರು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡುತ್ತಾ ಎಲ್ಲರ ಜೊತೆ ಬೆರೆಯುತ್ತಿರುತ್ತಾರೆ. ಎಲ್ಲರಿಗೂ ಸಹಾಯ ಮಾಡುವ ಗುಣವೂ ಕೂಡ ಹೆಚ್ಚಾಗಿರುತ್ತದೆ. ಇವರಲ್ಲಿ ಪರ್ಫೆಕ್ಷನ್ಸ್ ಮತ್ತು ಆರ್ಗನೈಜೇಷನ್ ಸ್ಕಿಲ್ಸ್ ಇರುತ್ತದೆ. ಇವರು ಯಾವುದೇ ವಿಷಯದಲ್ಲಿ ತುಂಬಾ ಪರ್ಫೆಕ್ಟ್ ಆಗಿ ಇರುತ್ತಾರೆ. ನಂತರ ಎ ನೆಗೆಟಿವ್. ಇವರು ಸೋಮಾರಿತನದಿಂದ ಇರುತ್ತಾರೆ. ಓವರ್ ಸೆನ್ಸಿಟಿವಿಟಿ, ಈಸಿಯಾಗಿ ಒತ್ತಡಕ್ಕೆ ಒಳಗಾಗುವುದು, ಲೋ ಇಮ್ಯುನಿಟಿ ಇವರಲ್ಲಿ ಹೆಚ್ಚಾಗಿರುತ್ತದೆ. ಆದರೆ ಇವರಿಗೆ ಕೆಲಸ ಬಿಟ್ಟು ಬೇರೆ ಗುರಿ ಇರುವುದಿಲ್ಲ. ಎಷ್ಟು ಸಮಯವಾದರೂ ಸರಿ, ಎಷ್ಟು ಕಷ್ಟವಾದರೂ ಸರಿ, ಹಾರ್ಡ್ ವರ್ಕ್ ಮಾಡುವುದೊಂದೇ ಇವರಿಗೆ ತಿಳಿದಿರುವುದು. ಅಂದುಕೊಂಡ ಕೆಲಸವನ್ನು ಮುಗಿಸುವವರೆಗೂ ಕೂಡ ಇವರು ಟ್ರೈ ಮಾಡುತ್ತಲೇ ಇರುತ್ತಾರೆ. ಕೆಲಸಕ್ಕೆ ಭಯಬೀಳುವವರಲ್ಲ. ಆದರೆ ಒತ್ತಡಕ್ಕೆ ಗುರಿಯಾದಾಗ ಮಾತ್ರ ಇವರು ಯಾವುದೇ ಕೆಲಸವನ್ನು ಮಾಡಲಾರರು. ಇವರಿಗೆ ವಾದ ಮಾಡುವುದು, ಜಗಳ ಮಾಡುವುದು ಅಸಲು ಇಷ್ಟವಿರುವುದಿಲ್ಲ. ಇವರು ಬಹಳ ನೆಮ್ಮದಿ ಜೀವಿಗಳು. ಹಾಗೆಯೇ ಸುಲಭವಾಗಿ ಹರ್ಟ್ ಆಗುವ ಮೆಂಟಾಲಿಟಿ ಇರುತ್ತದೆ. ಇವರಿಗೆ ಫ್ರೆಂಡ್ ಸರ್ಕಲ್ ಬಹಳಷ್ಟು ಕಡಿಮೆ ಇರುತ್ತದೆ.
ಈ ರಕ್ತದ ಗುಂಪು ಹೊಂದಿರುವ ವ್ಯಕ್ತಿಗಳು ಕೆಲಸದ ವಿಷಯದಲ್ಲಿ ಬಹಳ ನಂಬಿಕಸ್ಥರು. ಇವರು ಪ್ರತಿಯೊಂದನ್ನು ಕೂಡ ಬಹಳಷ್ಟು ಪರ್ಫೆಕ್ಟ್ ಆಗಿ ಮಾಡಬೇಕು ಎಂದುಕೊಳ್ಳುತ್ತಾರೆ. ತಾವು ಮಾಡುವ ಕೆಲಸ ಬಹಳ ಚೆನ್ನಾಗಿರಬೇಕು ಎಂದು ಕೋರಿಕೊಳ್ಳುತ್ತಾರೆ. ಆದರೆ ಇವರು ಬಹಳ ಬೇಗ ಕೆಲಸದ ವಿಷಯದಲ್ಲಿ ಒತ್ತಡಕ್ಕೆ ಒಳಗಾಗುತ್ತಾರೆ. ಈ ರಕ್ತದ ಗುಂಪಿನವರು ಹೊಸದಾಗಿ ಪ್ರೀತಿಯಲ್ಲಿ ಬಿದ್ದಾಗ ಅಷ್ಟು ಸುಲಭವಾಗಿ ಎಲ್ಲಾ ವಿಷಯಗಳನ್ನು ಶೇರ್ ಮಾಡಿಕೊಳ್ಳುವುದಿಲ್ಲ. ಇವರ ಸಂಗಾತಿಗಳು ಬಹಳ ಪೇಷನ್ಸ್ ಇಂದ ಇದ್ದರೆ ಮಾತ್ರ ಇವರ ಜೊತೆ ಲವ್ ಅಂಡ್ ಅಫೆಕ್ಷನ್ಸ್ ಚೆನ್ನಾಗಿರುತ್ತದೆ. ನೆಕ್ಸ್ಟ್ ಬ್ಲಡ್ ಗ್ರೂಪ್ ಟೈಪ್ ಬಿ. ಈ ರಕ್ತದ ಗುಂಪಿಗೆ ಸೇರಿದ ವ್ಯಕ್ತಿಗಳು ಬಹಳ ಬೇಗ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಇವರು ಮಾಡುವ ಯಾವ ಕೆಲಸವಾದರೂ ಸರಿ ಅದರಲ್ಲಿ ದ ಬೆಸ್ಟ್ ಎನಿಸಿಕೊಳ್ಳಬೇಕೆಂದು ಆ ಕೆಲಸದ ಮೇಲೆ ಹೆಚ್ಚಿನ ಫೋಕಸ್ ಮಾಡುತ್ತಿರುತ್ತಾರೆ. ಆದರೆ ಎ ರಕ್ತದ ಗುಂಪಿನವರ ಹಾಗೆ ಇವರು ಕೂಡ ಮಲ್ಟಿಟಾಸ್ಕ್ ಮಾಡಲಾರರು. ಈ ಟೈಪ್ ರಕ್ತ ಗುಂಪಿನವರು ಇತರರ ಮೇಲೆ ಬಹಳ ಸಿಂಪತಿ ಹೊಂದಿರುತ್ತಾರೆ. ಅಷ್ಟೇ ಅಲ್ಲದೆ ಮೋಸ್ಟ್ ಟ್ರಸ್ಟೆಡ್ ಸ್ನೇಹಿತರನ್ನು ಸಂಪಾದಿಸುತ್ತಾರೆ. ಈ ವ್ಯಕ್ತಿಗಳು ಕೆಲವು ಸಮಯಗಳಲ್ಲಿ ಸ್ವಾರ್ಥ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಅಂತಹ ಟೈಮಲ್ಲಿ ಈ ಸಮಾಜವೂ ಕೂಡ ಇವರ ಬಗ್ಗೆ ತಪ್ಪಾಗಿ ತಿಳಿದುಕೊಂಡು ಇವರನ್ನು ನೆಗೆಟಿವ್ ಪೀಪಲ್ ಆಗಿ ಟ್ರೀಟ್ ಮಾಡುತ್ತಾರೆ. ಇದರ ಫಲಿತಾಂಶವೇ ಇವರು ಕೆಲವು ಸಾರಿ ಲೋನ್ಲಿ ಆಗಿ ಫೀಲ್ ಆಗ್ತಾರೆ. ನಂತರ ಬಿ ಪಾಸಿಟಿವ್. ಈ ಗುಂಪಿನವರು ಹೆಚ್ಚಾಗಿ ಲವ್, ಕ್ರಿಯೇಟಿವ್, ಇಮ್ಯಾಜಿನೇಟಿವ್, ಆಕ್ಟಿವಿಸಂ ಅಂಡ್ ಎಕ್ಸೈಟ್ಮೆಂಟ್ ಹೊಂದಿರುತ್ತಾರೆ. ಇವರು ಸ್ವತಂತ್ರವಾಗಿರಲು ಹೆಚ್ಚು ಇಷ್ಟಪಡುತ್ತಾರೆ. ಎಮೋಷನಲ್ ಆಗಿ ಬಹಳ ಸ್ಟ್ರಾಂಗ್ ಆಗಿರುತ್ತೇವೆಂದು ಅವರ ನಂಬಿಕೆ. ಹಾಗೆಯೇ ಕ್ಯೂರಿಯಾಸಿಟಿ, ಅಡ್ವೆಂಚರಸ್, ಪೀಸ್ಫುಲ್, ಆಕ್ಟಿವ್ ಮತ್ತು ಸ್ಟ್ರಾಂಗ್ ಆಗಿ ಕೂಡ ಇರುತ್ತಾರೆ. ಇವರಲ್ಲಿ ನಾಯಕತ್ವ ಗುಣ ಹೆಚ್ಚಾಗಿರುತ್ತದೆ ಮತ್ತು ಒತ್ತಡ ಎಷ್ಟು ಹೆಚ್ಚಾದರೂ ಕೂಡ ಫೇಸ್ ಮಾಡುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಇಮ್ಯುನಿಟಿಯು ಕೂಡ ಹೆಚ್ಚಾಗಿರುತ್ತದೆ. ಇತರರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡುವುದಕ್ಕೆ ಮುಂದೆ ನಿಲ್ಲುತ್ತಾರೆ. ಇವರು ಕುಟುಂಬಕ್ಕೆ ಮತ್ತು ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ನಂತರ ಬಿ ನೆಗೆಟಿವ್. ಈ ವ್ಯಕ್ತಿಗಳು ಬಹಳ ರೆಬಲ್ ಕ್ಯಾಂಡಿಡೇಟ್ಸ್. ಬಹಳ ಸೆಲ್ಫಿಶ್ನೆಸ್ ಮತ್ತು ರಿವೆಂಜ್ ಫುಲ್ ಆಗಿ ಇರುತ್ತಾರೆ. ಇದರ ಜೊತೆ ಬೇಜವಾಬ್ದಾರಿಯಿಂದಲೂ ಇರುತ್ತಾರೆ. ಕೋಪವು ಸ್ವಲ್ಪ ಹೆಚ್ಚಾಗಿಯೇ ಇರುತ್ತದೆ. ಇವರಿಗೆ ಸ್ವಾರ್ಥವು ಸ್ವಲ್ಪ ಹೆಚ್ಚೇ ಎಂದು ಹೇಳಬಹುದು. ಮೊದಲಿಗೆ ತನ್ನನ್ನು ತಾನು ನೋಡಿಕೊಳ್ಳುತ್ತಾರೆ, ಇತರರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಕ್ರಿಟಿಕಲ್ ಸನ್ನಿವೇಶಗಳಲ್ಲಿ ಬೇರೆಯವರ ಮೇಲೆ ಹೆಚ್ಚಾಗಿ ಆಧಾರವಾಗಿರುತ್ತಾರೆ. ಇವರು ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಜೀವನವನ್ನು ಒಂದು ಇವೆಂಟ್ ರೀತಿ ಕಳೆಯುತ್ತಾರೆ. ಇವರ ಮನಸ್ಸಿಗೆ ಅನಿಸಿದ್ದನ್ನು ಮಾಡುತ್ತಾರೆ, ಆದರೆ ಇತರರ ಮಾತು ಅಸಲಿಗೆ ಲೆಕ್ಕ ಮಾಡುವುದಿಲ್ಲ. ಈ ಬ್ಲಡ್ ಗ್ರೂಪ್ ವ್ಯಕ್ತಿಗಳಿಗೆ ಪೇಷನ್ಸ್ ಇರುವುದಿಲ್ಲ. ಹಾಗೆಯೇ ಹೆಚ್ಚು ಕೋಪಿಸಿಕೊಳ್ಳುತ್ತಿರುತ್ತಾರೆ. ಕೋಪದಲ್ಲಿ ಏನು ಮಾತಾಡುತ್ತಾರೋ ಅವರಿಗೆ ಗೊತ್ತಾಗುವುದಿಲ್ಲ. ಆದರೆ ಜೀವನ ಸಂಗಾತಿಯ ಮೇಲೆ ಅತಿ ಹೆಚ್ಚು ಪ್ರೀತಿಯನ್ನು ಹೊಂದಿರುತ್ತಾರೆ. ನೆಕ್ಸ್ಟ್ ಟೈಪ್ ಎಬಿ. ಈ ಎಬಿ ರಕ್ತದ ಗುಂಪಿನವರು ಅವರ ರಕ್ತದ ಗುಂಪಿಗೆ ಸರಿಹೊಂದುವಂತೆ ಎ ಮತ್ತು ಬಿ ರಕ್ತ ಗುಂಪುಗಳವರ ವ್ಯಕ್ತಿತ್ವವು ಮಿಕ್ಸ್ ಆಗಿರುತ್ತದೆ. ಈ ವ್ಯಕ್ತಿಗಳು ಬಹಳ ಕಾಂಪ್ಲಿಕೇಟೆಡ್ ಆಗಿರುತ್ತಾರೆ. ಹಾಗೆಯೇ ಎರಡು ರೀತಿಯ ಮನಸ್ತತ್ವಗಳನ್ನು ಹೊಂದಿರುತ್ತಾರೆ. ಇವರನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳದ ಹೊರತು ಅವರ ಬಗ್ಗೆ ಏನನ್ನೂ ಹೇಳಲಾಗುವುದಿಲ್ಲ. ಹಾಗೆಯೇ ಈ ವ್ಯಕ್ತಿಗಳು ಪ್ರಪಂಚದಲ್ಲಿ ಬಹಳ ವಿರಳವಾಗಿರುತ್ತಾರೆ. ಈ ಗ್ರೂಪ್ ವ್ಯಕ್ತಿಗಳು ಯಾವಾಗಲೂ ಉತ್ಸಾಹದಿಂದ ಇರುತ್ತಾರೆ. ಯಾರನ್ನಾದರೂ ಸರಿ ಈಸಿಯಾಗಿ ಫ್ರೆಂಡ್ಸ್ ಮಾಡಿಕೊಳ್ಳುತ್ತಾರೆ, ಆದರೆ ಆಗಾಗ ಹೆಚ್ಚಿನ ಒತ್ತಡಕ್ಕೆ ಗುರಿಯಾಗುತ್ತಿರುತ್ತಾರೆ. ಈ ರಕ್ತದ ಗುಂಪಿನ ವ್ಯಕ್ತಿಗಳು ಇತರರೊಂದಿಗೆ ವ್ಯವಹರಿಸುವಾಗ ಬಹಳ ಜಾಗ್ರತೆಯಿಂದ ಇರುತ್ತಾರೆ. ಹಾಗೆಯೇ ಇವರಿಗೆ ಲಾಜಿಕಲ್ ಸ್ಕಿಲ್ಸ್ ಹೆಚ್ಚು ಇರುತ್ತದೆ ಎಂದು ಹೇಳಬಹುದು. ನಂತರ ಎಬಿ ಪಾಸಿಟಿವ್. ಈ ಗುಂಪಿನವರು ಬಹಳ ಸ್ನೇಹ ಸ್ವಭಾವದವರು. ಹೊಸಬರೊಂದಿಗೆ ಈಸಿಯಾಗಿ ಬೆರೆತು ಬಿಡುತ್ತಾರೆ. ಹಾಗೆಯೇ ಬಹಳ ಇಂಟೆಲಿಜೆಂಟ್ ಆಗಿ, ಇಮ್ಯಾಜಿನೇಟಿವ್ ಆಗಿ ಮತ್ತು ಇಂಟ್ರೆಸ್ಟಿಂಗ್ ಆಗಿಯೂ ಕೂಡ ಇರುತ್ತಾರೆ. ಇವರನ್ನು ಚಾರ್ಮಿಂಗ್, ಕಂಟ್ರೋಲ್ಡ್, ಕೂಲ್, ಕೇರ್, ರ್ಯಾಶುಯಲ್ ಅಂಡ್ ಕ್ರಿಯೇಟಿವ್ ಎಂದು ಹೇಳಬಹುದು. ಇನ್ನು ಇವರು ಬಹಳ ಫ್ಯಾಷನಬಲ್ ಆಗಿ ಇರುತ್ತಾರೆ. ಇವರು ಇತರರಿಗಿಂತಲೂ ಸ್ವಲ್ಪ ಪ್ರತ್ಯೇಕವಾಗಿರುತ್ತಾರೆ. ಇವರಿಗೆ ದೇವರ ಬಗ್ಗೆ ಭಕ್ತಿ ಹೆಚ್ಚು ಇರುತ್ತದೆ. ಇವರು ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಕುಗ್ಗುವುದಿಲ್ಲ. ಹಾಗೆಯೇ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸುಲಭ, ಏಕೆಂದರೆ ಎಲ್ಲಾ ವಿಷಯಗಳನ್ನು ವಿವರವಾಗಿ ಹೇಳುತ್ತಾರೆ ಮತ್ತು ಎಲ್ಲರೊಂದಿಗೂ ಬೆರೆಯುತ್ತಾರೆ. ಆದ್ದರಿಂದಲೇ ಇವರು ಹೇಳಿದ ಮಾತುಗಳನ್ನು ಕೇಳಿದರೆ ಎಂತಹವರಾದರೂ ಸರಿ ಫಿದಾ ಆಗಲೇಬೇಕು. ನಂತರ ಇದರಲ್ಲಿನ ಸಬ್ ಗ್ರೂಪ್ ಎಬಿ ನೆಗೆಟಿವ್. ಕಾಂಪ್ಲಿಕೇಟೆಡ್ ಅಂಡ್ ಇರ್ರೆಸ್ಪಾನ್ಸಿಬಿಲಿಟಿ ಮತ್ತು ಅನ್ಫರ್ಗಿವಿಂಗ್ ಗಳಂತಹ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಮೂರ್ಖತನದಿಂದ ಪ್ರವರ್ತಿಸುತ್ತಾರೆ. ಜನರಲ್ ಆಗಿ ಈ ರಕ್ತದ ಗುಂಪಿನವರು ಲಾಭವಿಲ್ಲದೆ ಯಾವ ಕೆಲಸವನ್ನು ಕೂಡ ಮಾಡುವುದಿಲ್ಲ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕೂಡ ಬಹಳ ಕಷ್ಟ. ಯಾವಾಗ ಹೇಗಿರುತ್ತಾರೋ ಮತ್ತು ಹೇಗೆ ಆಲೋಚಿಸುತ್ತಾರೋ ಯಾರಿಗೂ ತಿಳಿಯುವುದಿಲ್ಲ. ಇವರು ಸ್ನೇಹಿತರಿಗೆ ಬಹಳ ಇಷ್ಟವಾಗುವಂತೆ ಇರುತ್ತಾರೆ, ಏಕೆಂದರೆ ಇವರ ಬಳಿ ಇರುವ ಫನ್ನಿ
ನೇಚರ್ನಿಂದ ಸ್ನೇಹಿತರನ್ನು ಯಾವಾಗಲೂ ಎಂಟರ್ಟೈನ್ ಮಾಡುತ್ತಾರೆ, ಹಾಗೆಯೇ ಅವರಿಗೆ ಪ್ರೇಮವನ್ನು ಹಂಚುತ್ತಾರೆ. ಆದರೆ ಇವರ ಬಳಿ ಇರುವ ಎಮೋಷನ್ ಮತ್ತು ಯಾರಿಗೂ ಅರ್ಥವಾಗದಂತಹ ಸ್ವಭಾವದಿಂದ ಸೋಲನ್ನು ಅನುಭವಿಸುತ್ತಾರೆ. ಇವರ ಜೊತೆ ಕೆಲಸ ಮಾಡುವುದು ಬಹಳ ಚೆನ್ನಾಗಿರುತ್ತದೆ. ಹಾಗೆಯೇ ಈ ಗುಂಪಿನವರು ತಮ್ಮ ಜೀವನ ಸಂಗಾತಿಯನ್ನು ಬಹಳ ಪ್ರೀತಿಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ತಮ್ಮ ಸಂಗಾತಿಯನ್ನು ಅವರಿಗೆ ತಿಳಿಯದೆ ಹರ್ಟ್ ಮಾಡಿಬಿಡುತ್ತಾರೆ, ಆನಂತರ ಅರ್ಥೈಸಿಕೊಳ್ಳುತ್ತಾರೆ. ನಂತರ ಓ, ಈ ರಕ್ತದ ಗುಂಪಿನವರನ್ನು ಧೈರ್ಯಕ್ಕೆ ಮತ್ತೊಂದು ಹೆಸರು ಎಂದು ಹೇಳಬಹುದು. ಇವರು ತಮ್ಮ ಸುತ್ತಲೂ ಹೈ ಸ್ಟ್ಯಾಂಡರ್ಡ್ ಏರ್ಪಡಿಸಿಕೊಂಡು ಅವುಗಳಿಗೋಸ್ಕರ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡುತ್ತಿರುತ್ತಾರೆ. ಅಷ್ಟೇ ಅಲ್ಲದೆ ಇವರಲ್ಲಿ ನಾಯಕತ್ವ ಗುಣಗಳು ಹೆಚ್ಚು. ಚಿಕ್ಕ ಚಿಕ್ಕ ವಿಷಯಗಳಿಗೆ ಇವರು ತಲೆಕೆಡಿಸಿಕೊಳ್ಳುವುದಿಲ್ಲ. ಇದು ಇತರರಿಗೆ ಬಹಳ ಸ್ವಾರ್ಥ ಮನೋಭಾವವೆಂದು ಕಾಣಿಸುತ್ತದೆ, ಆದರೆ ಇವರಿಗೆ ಬಹಳ ಧೈರ್ಯ ಮತ್ತು ಕರುಣೆ ಇರುತ್ತದೆ. ಇವರು ನೋಡುವುದಕ್ಕೆ ಬಹಳ ಕೂಲಾಗಿ ಇರುತ್ತಾರೆ, ಆದರೆ ಒತ್ತಡ ಹೆಚ್ಚಾದಾಗ ಅವರಲ್ಲಿರುವ ಶಕ್ತಿ ಸಾಮರ್ಥ್ಯಗಳೆಲ್ಲವನ್ನೂ ಹೊರಗೆ ತರುತ್ತಾರೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಹಳ ಸ್ಟ್ರಾಂಗ್ ಆಗಿ ಇರುತ್ತಾರೆ. ಯಾವಾಗಲೂ ಏನನ್ನಾದರೂ ಸಾಧಿಸಬೇಕು ಎಂಬ ತಪನ ಮತ್ತು ಉದ್ರೇಕ ಹೆಚ್ಚಾಗಿರುತ್ತದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಧೃತಿಗೆಡದೆ ಎದುರಿಸುತ್ತಾರೆ. ಬಹಳ ಕಠಿಣವಾದ ಪರಿಸ್ಥಿತಿಗಳಲ್ಲೂ ಕೂಡ ಎದೆಗುಂದದೆ ನಿಲ್ಲುವ ಸ್ವಭಾವವನ್ನು ಹೊಂದಿರುತ್ತಾರೆ. ಇವರು ಯಾವಾಗಲೂ ಒಬ್ಬಂಟಿಯಾಗಿ ಇರುವುದಕ್ಕೆ ಇಷ್ಟಪಡುತ್ತಾರೆ. ಇವರಿಗೆ ಸ್ವತಂತ್ರವಾಗಿ ಆಲೋಚಿಸುವ ಶಕ್ತಿ ಹೆಚ್ಚಾಗಿರುತ್ತದೆ. ಒತ್ತಡಗಳನ್ನು ತಡೆದುಕೊಳ್ಳುವ ಶಕ್ತಿಯೂ ಕೂಡ ಹೆಚ್ಚಾಗಿರುತ್ತದೆ. ಇವರಿಗೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚು ಎಂದು ಹೇಳಬಹುದು. ನಂತರ ಇದರಲ್ಲಿ ಸಬ್ ಗ್ರೂಪ್ ಓ ಪಾಸಿಟಿವ್. ಈ ರಕ್ತದ ಗುಂಪಿನವರು ಬಹಳ ನಿಯತ್ತಿನ ಮನುಷ್ಯರು. ಇವರ ಹಾಗೆ ಎಲ್ಲರೂ ಹಾನೆಸ್ಟ್ ಆಗಿ ಇರಬೇಕೆಂದು ಬಯಸುತ್ತಾರೆ. ಅಷ್ಟೇ ಅಲ್ಲದೆ ನಿಜವನ್ನು ಮುಚ್ಚಿಡುವಂತಹ ವ್ಯಕ್ತಿಗಳನ್ನು ದ್ವೇಷಿಸುತ್ತಾರೆ. ಇವರು ಸಹ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಹಳ ಸ್ಟ್ರಾಂಗ್ ಆಗಿರುತ್ತಾರೆ. ಯಾವುದೇ ವಿಷಯವನ್ನಾದರೂ ಸರಿ ಸಿಂಪಲ್ ಆಗಿ ತೆಗೆದುಕೊಳ್ಳುತ್ತಾರೆ. ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಅನ್ನೇ ಮಾಡುತ್ತಿರುತ್ತಾರೆ. ಎಲ್ಲರಿಗೂ ನಂಬಿಕೆಯಾಗಿ ಕೂಡ ಇರುತ್ತಾರೆ. ಲೀಡರ್ಶಿಪ್ ನೇಚರ್, ಕೇರ್ಫುಲ್ ನೇಚರ್ ಮತ್ತು ಲಾಯಲ್ಟಿ ಕಾನ್ಫಿಡೆನ್ಸ್, ಸ್ಟ್ರಾಂಗ್ ವಿಲ್ ಪವರ್, ಕ್ಯೂರಿಯಾಸಿಟಿ ಹಾಗೆಯೇ ಡೆಡಿಕೇಶನ್ ಇವರ ಬಳಿ ಇರುವ ಸ್ಪೆಷಲ್ ಕ್ವಾಲಿಟೀಸ್. ಎಲ್ಲರ ಬಳಿ ಸ್ನೇಹಪೂರ್ವಕವಾಗಿದ್ದು ಕಷ್ಟಪಟ್ಟು ಕೆಲಸ ಮಾಡುವ ತತ್ವವನ್ನು ಹೊಂದಿರುತ್ತಾರೆ. ಇವರಲ್ಲಿ ಮೆಂಟಲ್ ಸ್ಟೇಬಿಲಿಟಿ ಕೂಡ ಬಹಳ ಹೆಚ್ಚು. ಇವರ ಮೈಂಡ್ ಬಹಳ ಸ್ಪೀಡ್ ಆಗಿ ವರ್ಕ್ ಮಾಡುತ್ತಿರುತ್ತದೆ. ಒಳ್ಳೆಯ ಮನಸ್ಸನ್ನು ಹೊಂದಿರುತ್ತಾರೆ ಮತ್ತು ಇತರರು ಯಾವುದೇ ಸಮಸ್ಯೆಯಲ್ಲಿದ್ದರೂ ಕೂಡ ಎಂತಹ ದೊಡ್ಡ ಸಮಸ್ಯೆಯಾದರೂ ಸರಿ ಅವಶ್ಯಕತೆಗೆ ಆಸರೆಯಾಗಿ ಸಹಾಯ ಮಾಡುತ್ತಾರೆ. ನಂತರ ಇದರಲ್ಲಿ ಸಬ್ ಗ್ರೂಪ್ ಓ ನೆಗೆಟಿವ್. ಈ ಗುಂಪಿನಲ್ಲಿರುವ ವ್ಯಕ್ತಿಗಳು ಅವಸರ ಮಾಡುವ ಸ್ವಭಾವವನ್ನು ಹೊಂದಿರುತ್ತಾರೆ. ಹಾಗೆಯೇ ಇವರು ಸ್ವಲ್ಪ ರಿಸರ್ವ್ ಆಗಿರುತ್ತಾರೆ. ಇವರ ಮೇಲೆ ಇವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಹಳ ಹೆಚ್ಚು, ಆದರೆ ಯಾರನ್ನೂ ಕೂಡ ಸುಲಭವಾಗಿ ನಂಬುವುದಿಲ್ಲ. ಇವರು ಬಹಳ ಫ್ಲೆಕ್ಸಿಬಲ್ ಆಗಿ ಮತ್ತು ಓಪನ್ ಮೈಂಡೆಡ್ ಆಗಿ ಇರುತ್ತಾರೆ. ಇವರು ಸುಲಭವಾಗಿ ಇತರರೊಂದಿಗೆ ಬೆರೆಯುತ್ತಾರೆ. ಇವರ ವಾಕ್ ಚಾತುರ್ಯಕ್ಕೆ ಯಾರಾದರೂ ಸರಿ ಅಟ್ರಾಕ್ಟಿವ್ ಆಗುತ್ತಾರೆ. ಹಾಗೆಯೇ ಎಲ್ಲರೂ ಸಂತೋಷದಿಂದ ಇರಬೇಕೆಂದು ಬಯಸುತ್ತಾರೆ. ಇವರು ಯಾವ ಕೆಲಸವನ್ನು ಮಾಡಿದರೂ ಸರಿ ಅದರಲ್ಲೇ ಮಗ್ನರಾಗಿರುತ್ತಾರೆ. ಹಾಗೆಯೇ ಸಕ್ಸಸ್ ಕೂಡ ಆಗಿರುತ್ತಾರೆ. ಗುರಿಯನ್ನು ಮುಟ್ಟುವುದಕ್ಕೆ ಬಹಳ ಕಷ್ಟಪಡುತ್ತಾರೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಅತಿ ಸುಲಭದ ಕೆಲಸಗಳ ಮೇಲೆ ಇವರಿಗೆ ಆಸಕ್ತಿ ಇರುವುದಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಇವರು ಕೆಲಸವನ್ನು ಪ್ರೀತಿಸುವಂತಹ ವ್ಯಕ್ತಿಗಳು. ಈ ಗುಂಪಿನ ವ್ಯಕ್ತಿಗಳು ತಮ್ಮ ಜೀವನ ಸಂಗಾತಿಯ ವಿಷಯಗಳಲ್ಲಿ ಸ್ವಲ್ಪ ಕೇರ್ಲೆಸ್ ಆಗಿರುತ್ತಾರೆ. ಹಾಗೆಯೇ ಹೆಚ್ಚಾಗಿ ಪ್ರೇಮವನ್ನು ತೋರ್ಪಡಿಸಿಕೊಳ್ಳುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಪ್ರೀತಿ ಇಲ್ಲ ಎಂದಲ್ಲ, ಬಹಳ ಪ್ರೀತಿಸುತ್ತಾರೆ. ಆದರೆ ತೋರಿಕೆಯ ಪ್ರೀತಿ ಅವರದಲ್ಲ. ಅವರಿಗೆ ಯಾವುದೇ ಕೊರತೆ ಬರದ ಹಾಗೆ ನೋಡಿಕೊಳ್ಳುತ್ತಾರೆ. ಆ ವಿಷಯವನ್ನು ಅವರ ಸಂಗಾತಿಗಳು ಅರ್ಥ ಮಾಡಿಕೊಳ್ಳಬೇಕು. ಸೊ ಗೆಳೆಯರೆ, ಜಪಾನ್ನಲ್ಲಿ ಹೀಗೆ ಬ್ಲಡ್ ಗ್ರೂಪ್ನಿಂದ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ಅಳೆಯುತ್ತಾರೆ. ನಿಮ್ಮ ಬ್ಲಡ್ ಗ್ರೂಪ್ಗೂ ಸಹ ಇವು ಅನ್ವಯಿಸುತ್ತದಾ? ಇದರಲ್ಲಿ ಸತ್ಯಾಂಶವಿದೆಯಾ ಮತ್ತು ನಿಮ್ಮ ಅನಿಸಿಕೆ ಏನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.